दिन कार्यक्रम आसन राज्य कोर कमिटी सदस्य समृद्धि मंजूर कार्यक्रम उपस्थित नम पक्ष मुखंड वेदिके मुंभागदल्ली आसनरागिरतक्कंत ई सुत्तमुत्तलिन ग्रामस्थरे मत्तु एल्ल क्रीडापटुगळे मोट्टमोदलनेयदागि ई कार्यक्रमवन्नु आयोजने माड्कोळ्ळक्के अनुवु माड्कोट्टंत नम्म चंद्रहास अवरु नम्म प्रभाकर अवरु नम्म सिमेंट गोपालण्ण अवरु इवरिगे मोट्टमोदलनेयदागि ई समस्त जनते परवागि अवरिगे हृदयपूर्वकवादंत अभिनंदनेगळन्नु सल्लिसुत्ता इद्दीनि एरनेदागी ये कार्यक्रम इले आयोजन नन्न सन्मित्ररु नन्न आत्मीयरु नन्न हितैषिगळु आगिरतक्कंत नम्म गोल्लळ्ळि जगदीश अवरु बहळष्टु समवेसि केलस माडिदारे अवरिगे वेदिके मुखांतर अवरिगे नम्म धन्यवादगळन्नु समर्पणे माड्ता इद्दीनि आत्मीयरे इवत्तु ಒಳ್ಳೆ ಒಂದು ಹಬ್ಬದ ಒಂದು ವಾತಾವರಣ ಕಾರಣ ಏನಂದ್ರೆ ಬಳಷ್ಟು ಕ್ರೀಡಾಪಟುಗಳು ತಮ್ಮ ತಮ್ಮಲ್ಲಿ ಇರತಕ್ಕಂತ ಒಂದು ಪ್ರತಿಭೆಯನ್ನ ಗುರುತಿಸಿಕೊಳ್ಳಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಇರತಕ್ಕಂತದ್ದು ತುಂಬಾ ಸಂತೋಷದ ವಿಚಾರ ಅದಲ್ಲೂ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ವಿಚಾರ ಅಂತ ಹೇಳಿದ್ರೆ ಹಳ್ಳಿ ಗಾಡಿನಲ್ಲಿ ಇಷ್ಟೊಂದು ರೀತಿಯಲ್ಲಿ ಸುಜಿತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಹಳ್ಳಿಗಾಡಿನಿಂದ ಬರ್ತಕ್ಕಂತ ಟೀಮ್ಗಳಿಗೆ ತಂಡಗಳಿಗೆ ಒಂದು ಸದಾವಕಾಶವನ್ನು ಕಳಿಸಿಕೊಟ್ಟಿರತಕ್ಕಂತ ಈ ಆಯೋಜಕರಿಗೆ ಮತ್ತು ಇದಕ್ಕೆ ಯಾರು ಕಾರಣಭೂತರಾಗಿದ್ದಾರೆ ಅವರಿಗೆ ನನ್ನ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಮುಖ್ಯವಾಗಿ ಮನುಷ್ಯನಲ್ಲಿ ಎರಡು ವಿಧಾನ ಮಾನಸಿಕ ಸದೃಢತೆ ದೈಹಿಕ ಸದೃಢತೆ ಮನುಷ್ಯನಲ್ಲಿ ಕ್ರೀಡೆಗಳಿಂದ ಮನುಷ್ಯನಲ್ಲಿ ಮಾನಸಿಕ ಸದೃಢತೆಯನ್ನು ಹೆಚ್ಚಾಗುತ್ತದೆ ದೈಹಿಕ ಸದೃಢತೆಯನ್ನು ಹೆಚ್ಚಾಗುತ್ತದೆ ಈ ಕ್ರೀಡೆಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಇದು ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ಹೋಗಬೇಕಾಗುತ್ತದೆ ಯಾಕಂತ ಹೇಳಿದ್ರೆ ಒಬ್ಬೊಬ್ಬರಲ್ಲಿ ಒಂದು ಪ್ರತಿಭೆ ಇರ್ತದೆ ಆ ಪ್ರತಿಭೆಗೆ ಆ ಪ್ರತಿಭೆಗೆ ಅನುಗುಣವಾಗಿ ಅವಕಾಶಗಳು ಇರಲ್ಲ ಇವತ್ತು ಇಂತ ಒಂದು ಹಳ್ಳಿ ಪ್ರದೇಶಗಳಲ್ಲಿ ಇಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲಾ ಕ್ರೀಡಾಪಟುಗಳಿಗೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಬರ್ತಕ್ಕಂತ ಕ್ರೀಡಾಪಟುಗಳಿಗೆ ಒಂದು ಉತ್ತೇಜನ ನೀಡತಕ್ಕಂತ ಒಂದು ಕೆಲಸ ತಾವು ಏನು ಮಾಡ್ತಾ ಇದ್ದೀರಿ ಇದು ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಶ್ಲಾಘಿಸಬೇಕಂತ ಒಂದು ವಿಚಾರ ಅದಕ್ಕೆ ನಮ್ಮ ನಾಯಕರಾಗಿರತಕ್ಕಂತ ಸಮೃದ್ಧಿ ಮಂಜು ಅವರು ಬಹುಶಃ ತಾವೆಲ್ಲರೂ ಕೂಡ ನೋಡಿರ್ತೀರಿ ಬಹುತೇಕ ಹಳ್ಳಿ ಪ್ರದೇಶಗಳಲ್ಲಾಗಿರಬಹುದು ಗ್ರಾಮಾಂತರ ಪ್ರದೇಶಗಳಲ್ಲಾಗಿರಬಹುದು ಅಥವಾ ಪಟ್ಟಣ ಪ್ರದೇಶಗಳಲ್ಲಾಗಿರಬಹುದು ಅದು ಕ್ರೀಡೆ ಆಗಿರಬಹುದು ಕಬಡ್ಡಿ ಅಂತ ಒಂದು ದೇಶೀಯ ಒಂದು ಕ್ರೀಡೆಗಳನ್ನು ಒಂದು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಯಾರೇ ಕ್ರಿಕೆಟ್ ಆಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಅವರು ಬೆಂತಟ್ಟಿ ಎಲ್ಲಾ ತಮ್ಮ ತನು ಮನ ಧನವನ್ನು ಕೂಡ ಸಮರ್ಪಣೆ ಮಾಡಿ ಎಲ್ಲಾ ಕ್ರೀಡೆಗಳಿಗೆ ಕ್ರಿಕೆಟ್ ನಲ್ಲಿ ಭಾಗವಹಿಸಕಂತ ಎಲ್ಲಾ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನು ನಿರ್ಮಾಣ ಮಾಡ್ಕೊಡ್ತಾ ಇದ್ದಾರೆ ಅದೇ ರೀತಿ ಕೂಡ ಮೊನ್ನೆ ಕೂಡ ಮುಳಬಾಗಿಲಿನಲ್ಲಿ ಒಂದು ಕಬಡ್ಡಿ ಆಯೋಜನೆ ಮಾಡಿ ವಿವಿಧ ಪ್ರದೇಶಗಳಿಂದ ಅನೇಕ ಕ್ರೀಡಾಪಟುಗಳು ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಬಡ್ಡಿಯನ್ನು ಆಯೋಜನೆ ಮಾಡ್ಕೊಂಡ್ರು ಬಹುತೇಕ ಕ್ರೀಡಾಪಟುಗಳು ಅದರಲ್ಲಿ ಪಾಲ್ಗೊಂಡು ಅವರವರ ಪ್ರತಿಭೆಗಳನ್ನು ಅಲ್ಲಿ ತೋರಿಸ್ಕೊಳ್ಳಕ್ಕೆ ಒಂದು ಅವಕಾಶ ಆಯಿತು ಹಾಗಾಗಿ ಅವರಲ್ಲಿ ಕೂಡ ಯುವಕರಿಗೆ ಒಂದು ಒಳ್ಳೆ ಒಂದು ಆದ್ಯತೆಯನ್ನು ಕೊಡಬೇಕು ಯುವಕರನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು ಆ ಕ್ರೀಡಾಪಟುಗಳು ಏನಿದ್ದಾರೆ ಅವರಲ್ಲಿ ಇರತಕ್ಕಂತ ಒಂದು ಪ್ರತಿಭೆಯನ್ನು ಹೊರತೆಗೆಯಬೇಕು ಅಂತ ಹೇಳಿ ಯಾರೇ ಒಂದು ಕ್ರೀಡೆಯ ವಿಚಾರವನ್ನು ಎತ್ತಿಕೊಂಡು ಅವರಲ್ಲಿ ಬಂದಾಗ ಅವರನ್ನ ಯಾವತ್ತೂ ಕೂಡ ವಾಪಸ್ ಕಳಿಸಿದಂತ ದಿನಗಳಿಲ್ಲ ಪ್ರತಿಯೊಬ್ಬರನ್ನು ಕೂಡ ಬೆಂತಟ್ಟಿದ್ದೆ ಅಂತಕ್ಕಂಥದ್ದೇ ಪ್ರತಿಯೊಬ್ಬರು ಕೂಡ ಅವಕಾಶಗಳನ್ನು ಕೊಟ್ಟಿದ್ದಾರೆ ಯಾವತ್ತೂ ಹೇಳ್ತಾ ಇರ್ತಾರೆ ಯುವಕರು ಮುಂದೆ ಇರಬೇಕು ಯಾಕಂದ್ರೆ ಯುವಕರು ಬೆಳೆದಷ್ಟು ದೇಶ ಬೆಳೀತದೆ ಯುವಕರು ಬೆಳೆದಷ್ಟು ಸಮಾಜ ಬೆಳೀತದೆ ಯುವಕರು ಬೆಳೆದಷ್ಟು ಒಂದು ಯುವಕರು ಬೆಳೆದಷ್ಟು ಒಂದು ನಾಜೂಕ ಸಮಾಜವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಾಗ್ತದೆ ಯಾಕಂದ್ರೆ ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು ಏನು ಯುವಶಕ್ತಿ ಈ ದೇಶದಲ್ಲಿದೆ ಯಾವತ್ತೂ ಯುವಶಕ್ತಿಯನ್ನು ನೀವು ಗೌರವಪೂರ್ವಕವಾಗಿ ನೋಡ್ತೀರೋ ಆವತ್ತು ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ
ನೀವೇನಾದ್ರೂ ಕ್ರೀಡಾ ಯುವಕರನ್ನ ಕಡೆಗಣಿಸಿದ್ರೆ ಈ ದೇಶಕ್ಕೆ ಗಂಡಾಂತರ ತಪ್ಪಿದಲ್ಲ ಅಂತಕಂತ ಒಂದು ಸಂದೇಶವನ್ನು ಹಿಂದೇನೆ ನಮ್ಮ ಸ್ವಾಮಿ ವಿವೇಕಾನಂದರು ಕೊಟ್ಟಿದ್ದಾರೆ ಯಾಕಂದ್ರೆ ಯುವಕರು ಮನಸು ಮಾಡಿದ್ರೆ ಅವರು ಏನು ಬೇಕಾದರೂ ಮಾಡಬಲ್ಲರು ಅವರಲ್ಲಿ ಒಂದು ಚೈತನ್ಯ ಇದೆ ಅವರಲ್ಲಿ ಒಂದು ಪ್ರಜ್ಞಾವಂತಿಕೆ ಇದೆ ಅವರಲ್ಲಿ ಸಮಯ ಪ್ರಜ್ಞೆ ಇದೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಒಂದು ವಿವೇಚನೆ ಇದೆ ಹಾಗಾಗಿ ಯುವಕರನ್ನ ಬೆಳೆಸಕಂತ ಒಂದು ಈ ಒಂದು ಕ್ರೀಡೆಗಳು ಏನಿದೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಶಾಲಿಸಬೇಕಂತಕಂತ ಒಂದು ವಿಚಾರ ಅಂತ ಹೇಳ್ತಾ ತಾವು ಏನು ನಮ್ಮನ್ನ ಇಲ್ಲಿ ಕರೆಸಿಕೊಂಡು ಅದೇವ ಅದ್ಭುತವಾಗಿ ಸ್ವಾಗತ ಕೊಟ್ಟು ನಮಗೆ ಒಂದು ಕೆಲವಾರು ಮಾತುಗಳನ್ನು ಹೇಳುವಂತ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತ್ರ ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕನ್ನಡ